ಸೇನಾ ಜಲದಿಯನು ರಥದೊಳಗೆ ಕಳುಹುವೆನು ತಲೆಗಳನ್ನು. ಕೃಷ್ಣ, ಇನತನು ಜನ ಕೂಡೆ ಮೈದುನತನದ ಸರಸವನ್ನೆಸಗಿ ರಥದೊಳು ಧನುಜರಿಗೂ ಬರಸೆಳೆದುಕೊಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವ. ಮುರಾರಿ ಅಂಜುವೆ ಎನ್ನಲು ತೊಡೆ ಸೋಂಕಿನಲ್ಲಿ ಸಾರಿದು ಶೌರಿ ಇಂತೆಂದ. ಕರ್ಣ, ಕೃಷ್ಣ, ಕರ್ಣ, ಲಲನೆ ಪಡೆದಿ 5 ಮಂತ್ರಗಳಲ್ಲಿ ಮೊದಲಿಗ ನೀನು ನಿನ್ನಯ ಬಳಿ ಯುಧಿಷ್ಠಿರ ದೇವ, ಮೂರನೇ ಆದ ಕರಿಭೀಮ, ಫಲುಗುಣನು 4ನೆಯ, 5ನೆಯಲ್ಲಿ ನಕುಲ ಸಹದೇವರಾದರು. ಬಳಿಕ ಮಾದರಿಯಲ್ಲೊಂದು ಮಂತ್ರದೋಳಿಬ್ಬರು ಉದಿಸಿದರು. ಹಲವು ಮಾತೇನು? ಅಖಿಲ ಜನಕ್ಕೆ ನುಡಿವು ಸೊಗಸದು. ಕೌರವೇಶ್ವರನೊಲುಮೆ ತಪ್ಪಿಸಿ ಭುವನ ಜನದೊಳಗೆ ನಗಾಪ್ತ ಜನರಿಲ್ಲ. ಸಲಹಿದನು ಮನ್ನೆಣೆಯಲಿ ಎನಗೆ ಅಗ್ಗಳಿಕೆಯಲ್ಲದೆ ಹೀನ ವೃತ್ತಿಯ ಬಳಸಿ ನಡೆಸನು. ಕೌರವೇಂದ್ರನನು ಅದೆಂತ ಮರೆದಪ್ಪೆನು ಕೃಷ್ಣ. ಕರ್ಣ, ಕೃಷ್ಣ, ನಿನಗೆ ಹಸ್ತಿನಪುರದ ರಾಜ್ಯದ ಘನತೆಯನ್ನು ಮಾಡುವೆನು. ಪಾಂಡವ ಜನಪ ಕೌರವ ಜನಪರು ಓಲೈಸುವರು ಗದ್ದುಗೆಯ. ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರೆ ಹೇಳಿ. ಮಾಧವ, ಮರುಳು ಮಾಧವ, ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ. ಕೌಂತೆಯರು ಸುಯೋಧನರೆನಗೆ ಬೆಸೆ ಕೈವಲ್ಲಿ ಮನವಿಲ್ಲ. ಹೊರೆದ ದಾತಾರಂಗೆ ಹಗೆವರ ಶಿರವನರಿಗಿ ಒಪ್ಪಿಸುವೆನೆಂಬೀ ಬರದೊಳಿರ್ತೇನು. ಕೌರವೇಂದ್ರನ ಕೊಂದೇನು. ಕರ್ಣ, ಕೃಷ್ಣ, ಕರ್ಣ, ಏನು ಹೇಳೈ ಕರ್ಣ? ಚಿತ್ತಗ್ಲಾನಿ ಯಾವುದು ಮನಕ್ಕೆ? ಕುಂತಿ ಸೂನುಗಳ ಬೆಸಕೈಸಿಕೊಂಬುದು ಸೇರದೆ ನಿನಗೆ? ಆನಿಲ್ಲೆನ್ನಾಣೆ ನುಡಿ ನುಡಿ ಮೌನವೇತಕ್ಕೆ ಮರಳುತನ ಬೇಡ. ಆನು ನಿನ್ನ ಅಪದೆಸೆಯ ಬಯಸುವವನಲ್ಲ, ಕೇಳು. ಕಾದಿ ಕೊಲುವಡೆ ಪಾಂಡು ಸುತರು ಸಹೋದರರು ಕೊಲ್ಲಲಿಲ್ಲ. ಕೊಲ್ಲದೆ ಕಾದಿನಾದೊಡೆ ಕೌರವಂಶವರಿಯಲಿ ಹೋಗಲಿಲ್ಲ. ಬೇದದಲ್ಲಿ ಹೊಕ್ಕಿರಿದರು ಮಧುಸೂದನ ಕಟ ಕಟ ಎನ್ನುತ್ತ ಘನ ಚಿಂತೋದನಿಯಲ್ಲಿ ಅದ್ದವನು ಮೌನದೊಳಿದ್ದನ ಕರ್ಣ. ಮೌನದೊಳಿದ್ದನ ಕರ್ಣ.
ನಾಡಿನ ಭಾರತವು ಚದುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ಆ ರಣದಲ್ಲಿ ಸುಬಟ ಕೋಟಿಯನ್ನು ತೀರಿಸಿಯೇ ಪತಿಯ ಅವಸರಕ್ಕೆ ಶರೀರವನ್ನು ನೂಕುವೆನು. ಕೃಷ್ಣ, ನಿನ್ನಯ ವೀರರೈವರನ್ನು ನೋಯಿಸೆನು. ರಾಜೀವ ಸಖನಾಡು ಬೀಳುಕೊಂಡನು. ಮನೆಗೆ ಬಂದು ವಿಶಾಲಮತಿ ಚಿಂತಿಸಿ ಆ ಸಿರಿಲೋಲ ಮಾಡಿದ ತಂತ್ರ ಮನದಲ್ಲಿ ನಟ್ಟು ಬೇರೂರಿ ಕಾಳು ಗೆಡಹಿದ ನಕಟ ಕೌರವ ಬಾಳನರಿಯದೆ ಕೆಟ್ಟ ಆ ಗೋಪಾಲ ಬರಿದೆ ಬಿಡನು ಜೀವವ ಕೊಳ್ಳದಿರನು. ವೀರ ರವಿಸುತನೊಂದು ದಿನ ರವಿವಾರದಲ್ಲಿ ಪರಿತೋಷಮಿಗೆ ಭಾಗೀರಥಿ ತೀರದಲ್ಲಿ ತಾತಂಗರ್ಹವನ್ನು ಕೊಡುತ್ತಾ ಸಾರ ಮಂತ್ರವ ಜಪಿಸುತ್ತಿರಲು ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ. ಔದಾರ್ಯದ ಸುರತರುವ ಕುಂತಿ ನಾರಿ ಕಾಣಲು ಬಂದಳ್ಳಾತ್ಮಜನಿದ್ದ ನದಿಗಾಗಿ ಹೊರಲು ತಾಯಿ ಇದಿರಾಗಿ ರವಿಸುತ ನಿರದೆ ಬಂಧನು. ದಂಡದಂತಿರೆ ಚರಣದಲ್ಲಿ ಮೈ ಇಕ್ಕಲು ಆತನ ನೊಸಲ ನೆಗಹಿದಳು. ಬರಸೆಳೆದು ಬಿಗಿದಪ್ಪಿದಳು. ನೀರು ರವಣಿಸಿದವು ನಯನದಲ್ಲಿ. ಸೆಳೆ ಕೊರಳಿ ಗೌಕಿ ತಾನಳಲಿನ ಹಬುದಿಯಳು ಹಾಡ್ದಳ ಕುಂತಿ. ಅಮ್ಮ, ಮಗನೇ, ತಮ್ಮಂದಿರನು ಪಾಲಿಸು, ವಿಗಳತನವನ್ನು ಮಾಡು. ಅಮ್ಮ, ಇಂದು ನೀ ಹರುಹಿದ ಬಳಿಕ ರವಿನಂದನನು ಎಂದರಿದ್ದೆನು. ಅಲ್ಲದೆ ಹಿಂದೆ ಸುಯೋಧನನು ಅದಾವುದ ನೋಡಿ ಸಲಹಿದನು. ಬಂದು ಪಾಂಡವರೊಡನೆ ಕೂಡಿದರಿಂದು ನಗದೆ ಲೋಕ. ಅಂತಿರಲಿ, ಇಂದು ನಿಮ್ಮಡಿ ಬಂದ ಕಾರ್ಯವ ಬೆಸಸಿ ನೀವು. ಆ ದುಡೈವರ ಮಕ್ಕಳನ್ನು ತಲೆ ಕಾಯ್ದು ತೋರೈ ಕಂದ. ನಿನಗಿನ್ನೀ ದುರಾಗ್ರಹ ಒಪ್ಪುವುದೇ ಕೌರವನ ಸೇವೆ. ಹೋದ ಬಾಣವ ಮರಳಿ ತೊಳೆದಿರು. ಮಾತುಗಳೇ ವೈರವನು. ಅಸಾದ ಅಮ್ಮ,
ಮುಂತಾದ ಮದ್ಯಪಾನವ ನೆರೆದು ಶಾಕಿನಿಯರಿಗೆ, ಪಾತನ ಕರುಳ ದಂಡೆಯ ಕೂಳ ಮುದ್ದೆಯ ಬಡಿಸಿ ದೈತ್ಯರಿಗೆ, ಹರಿಯ ಕಂಡದಿ ಹಸಿಯ ಸುಂಟಿಗೆ ಬೆರಸಿ ಭೂತಾವಳಿಯ ತಣಿಸಿದಡೆ, ಅರಸು ಕೌರವನೆನ್ನ ಸಾಕಿದ ಕಿಂದು ಫಲ. ಧಾರೆ ನೆನೆದ ದುಷ್ಕೃತವ ಅದೇನೆಂದರಸ ಬೆಸಗೊಂಬೈ, ನಿರಂತರ ಸುರಿವ ರುದಿರ ಸಾರದಲ್ಲಿ ಕೆಸರೆದ್ದು ಕಳನೊಳಗೆ ಹರಿವ ಬಿಂಕದ ರಥದ ಗಾಲಿಯ ಗರುತನ ಗಾಳಾಯ್ತಲೇ. ಕೊಪ್ಪರಿಸಿ ತಗ್ಗಿತು ತೇರು, ತಡೆದುದು ಭಟನ ಸಾಹಸವ. ನೋಡಿ ನೋಡಿ, ಗಾಲಿಗಳಡ್ಡವು, ಕೂಡೆ ಯಂತ್ರದ ಕೀಲುಗಳು ಕಲಚಿದವು. ಹಾಯಾತತೆ ಕುಸಿದು ನಿಜ ಮುಖವ ತೂಳಿ ಸತ್ವದ ಲೌಕಿ ಸೆಳೆದವು. ಮೇಲೆ ಬಿಡುಕದು ತೇರು, ಕುರುಬಲ ಜಾಲ ಜರಿದುದು. ವೈರಿ ಬಲದಲ್ಲಿ ಸೂಳವಿಸಿದರು, ಭುಜ ಬಲವನ್ನು ಒದರಿತು ಬೆರಳ ಬಾಯಿಗಳಲ್ಲಿ. ಇಳುಹಿದನು ರಥದೊಳಗೆ ಚಾಪವನು, ಅಳವಡಿಸಿದನು ಸೆರಗನು. ಅಲ್ಲಿಂದಿಳಿದು ಗಾಳಿಯ ನಲುಗಿ ಪಾತನ ನೋಡಿ ನಸುನಗುತ್ತ, ಎಲೆ ಧನಂಜಯ, ಸೈರಿಸುವುದು ಅರಗಳಿಗೆಯನು. ರಥವೆತ್ತಿ ನಿನಗ ನಡವಿಗೊಡುವೆನು, ಬಳಿಕ ನೋಡು ಎನ್ನ ಪರಿಯನು ಎಂದ. ಎನುತ ಗಾಲಿಯ ನಲುಗಿ ಕೀಳಚ್ಚಿನಲಿ ಮುಂಗೈಗೊಟ್ಟು ಮೊಣಕಾಲಿನಲ್ಲಿ ಧರಣಿಯ ನೌಕಿ ತಗ್ಗಿದ ರಥವನ್ನೆಗಹುತಿರೆ. ತ್ಯಾಗಿ ಜಗದೊಳಗೆಂಬ ಕೀರ್ತಿಯನ್ನು ಲೋಕರಿಂದವೇ ಕೇಳಿದು ಬಂದಿರುವ ವೇಗದ ಅತಿಶಯ ಪದವನ್ನುವರೆ ಮನದ ಬಯಕೆಗಳೀಗಲೀವುದು. ಎನ್ನ ಅಭೀಷ್ಟ ಶ್ರೀಗೆ ಮಂಗಳ ಎಂದು ಹಾರಸಿದರೆ ಆಗಲರಿದ ಕರ್ಣ ನಸುನಗುತ್ತಿದ್ದ ಮನದೊಳಗೆ. ತ್ಯಾಗಿ ಸಿಂಹಾಸನದಲ್ಲಿದ್ದಾಗ ಬೇಡಿತ ನೀಯಬೇಹುದು, ಈಗ ಈವುದ ಬೆಸಸಿ ಏನೇ ನಗುತೆಂದನ ವಿಪ್ರ. ತೂಗುವಿ ಕುಂಡಲವ ನೀವುದು, ಬೇಗ ದಾರೆಯ ನೆರೆದು ಕೊಡಿ ಎನ್ನಲಾಗಳು. ಉದಕವ ನರಸಿ ಕಾಣದೆ ನೋಡಿದನು ಕೆಲನ.